वेलकम टू शाला शिक्षण स्नेहितरे वीडियो दल्ली 2022-23 सालिन कोरिके वर्गावणे रिक्वेस्ट ट्रांसफर के आन्लाइन अर्जी सल्लिसलिक्के EEDS तंत्रांशदल्ली अवकाशवन्न कल्पिसलागिदे। EEDS तंत्रांशदल्ली लागिन आगि हेगे आन्लाइन ट्रांसफर के अर्जी सल्लिसुवुदु अन्नदन्न ई वीडियोदल्ली नोडोण। मोदलिगे निम्म मोबाइल अथवा कंप्यूटर्न यावुदादरू ओंदु ब्रौसर् मूलक EEDS अंत हेळि टाइप माड़ी सर्च माड़ी नावी गमनस्बू STS कर्नाटक GOV EEDS लागिन अंत मेले क्ली इंटरफेस नोड़बू एम्प्लॉयी डाटा सिस्टम अंत ऑप्शन एम्प्लॉयी लागिन ऑफिस स्कूल एम्प्लॉयी अंत ऑप्शन क्ली यूजर नेम पासवर्ड कैप्चा एंट्री लागिन यूजर नेम निम्म KJD नंबर आगे पासवर्ड सेट मीर पासवर्ड मर्तोगिद्रे फॉरगेट पासवर्ड ऑप्शन क्लिक पासवर्ड रीसेट मोबूद। ओके स्नेहितरे नावी लागिन नावी गमनस्बू वेलकम अंत नम्बर KJD नंबर डीटेल्स ओके नावी गमनस्बू रीसेंटली एडेड मेनूस अंत इले रिक्वेस्ट ट्रांसफर अप्लिकेशन अंत मोदलने ऑप्शन क्लिक टीचर ट्रांसफर प्रियारीटी इन रिक्वेस्ट ट्रांसफर अप्लिकेशन 2022-23 अंत बेसिक डीटेल्स नम्म KJD नंबर नेम फादर नेम डेट आफ बर्थ प्रतियोंदु माहिती बंदिरुत्तदे। ओके नावी यावुदे माहितियन्नु एडिट माडुवंत आवश्यकते इल्ल डेट आफ एंट्री सर्विस प्रतियोंदु प्रोफेशनल डिक्लेर आगिरतक्कंतद्दु हागेने स्कूल कैटगरी ಆಗನಲ್ಲಿ ಮ್ಯಾರಿಟಲ್ ಸ್ಟೇಟಸ್ ಇದೆ ನೀವು ಇಲ್ಲಿ ಖಾಲಿ ಇದ್ದರೆ ಕ್ಲಿಕ್ ಮಾಡಿ ನೀವು ಮ್ಯಾರಿಡ್ ಅನ್ಮ್ಯಾರಿಡ್ ಅಂತ ಹೇಳಿ ನೀವು ಕ್ಲಿಕ್ ಮಾಡಿ। ಓಕೆ ನೆಕ್ಸ್ಟ್ ಇಲ್ಲಿ ಗಮನಿಸಬಹುದು ವೆದರ್ ಸ್ಪೌಸ್ ವರ್ಕಿಂಗ್ ಇದೆ ಎಸ್ ಅಥವಾ ನೋ ಅಂತ ಹೇಳಿ ನಿಮ್ಮ ಒಂದು ಆಪ್ಷನ್ ಅನ್ನು ಕ್ಲಿಕ್ ಮಾಡಿ ನೆಕ್ಸ್ಟ್ ಸ್ಪೌಸ್ ನೇಮ್ ಅನ್ನು ಇಲ್ಲಿ ಎಂಟ್ರಿ ಮಾಡಿ ನೆಕ್ಸ್ಟ್ ಕಮ್ಯುನಿಕೇಶನ್ ಅಡ್ರೆಸ್ ಇದೆ। ಓಕೆ ಆಮೇಲೆ ಝೋನ್ ಅನ್ನು ನೋಡಬಹುದು। ಓಕೆ ಹಾಗೇನೇ ಗ್ರೂಪ್ ನೋಡಬಹುದು ಹಾಗೇನೇ ಕರೆಂಟ್ ಪೋಸ್ಟ್ ನಿಮ್ಮದು ಡೀಟೇಲ್ಸ್ ಬಂದಿರ್ತದೆ। ಓಕೆ ಪ್ರತಿಯೊಂದು ಮಾಹಿತಿಯನ್ನು ನಾವು ಇಲ್ಲಿ ಗಮನಿಸಬಹುದು ಸರ್ವಿಸ್ ಡೀಟೇಲ್ಸ್ ಇದೆ ಹಾಗೇನೇ ಝೋನ್ ಇದೆ। ಓಕೆ ನಿಮ್ಮ ಒಂದು ಸರ್ವಿಸ್ ಡೀಟೇಲ್ಸ್ ಇಲ್ಲಿ ಸಂಪೂರ್ಣವಾಗಿ ಬಂದಿರ್ತದೆ ನಿಮ್ಮ ಎಕ್ಸ್‌ಪೀರಿಯನ್ಸ್ ಅನ್ನು ಡೇಸ್ ಅಲ್ಲಿ ಕೊಡಲಾಗಿದೆ ಟೋಟಲ್ ಸರ್ವಿಸ್ ಎಷ್ಟು ನಿಮ್ಮದಾಗಿದೆ ಅಂತ ಹೇಳಿ ಹಾಗೇನೇ ಮೋಡ್ ಆಫ್ ಪೋಸ್ಟಿಂಗ್ ಇದೆ। ಓಕೆ ಪ್ರತಿಯೊಂದು ಮಾಹಿತಿಯನ್ನು ಇಲ್ಲಿ ನೀವು ಗಮನಿಸಬಹುದು ನಿಮ್ಮ ಟ್ರಾನ್ಸ್‌ಫರ್ ಆಗಿದ್ರೆ ಆ ಒಂದು ಶಾಲೆಯ ಡೀಟೇಲ್ಸ್ ಎಲ್ಲ ಬಂದಿರ್ತದೆ ಹಾಗೆ ಝೋನ್ ವೈಸ್ ಸರ್ವಿಸ್ ಅನ್ನು ನಾವು ಇಲ್ಲಿ ಗಮನಿಸಬಹುದು ಮಾರ್ಕ್ಸ್ ಇದೆ। ಓಕೆ ಝೋನ್ ಅಲ್ಲಿ ಎ ವಲಯದಲ್ಲಿ ನಾವು ಯಾವುದೇ ಸರ್ವಿಸ್ ಮಾಡಿಲ್ಲ 0 ಇದೆ ಹಾಗೆ ಬಿ ವಲಯದಲ್ಲಿ ಕೂಡ 0 ಇದೆ ಹಾಗೇನೇ ವೇಟೆಡ್ ಸ್ಕೋರ್ಸ್ 0 ಇದೆ। ಓಕೆ ಝೋನ್ 3 ನಲ್ಲಿ ಸಿ ಝೋನ್ ಅಲ್ಲಿ ಎಷ್ಟು ದಿನ ನಾವು ವರ್ಕ್ ಮಾಡಿದ್ದೇವೆ ಹಾಗೆ ಎಷ್ಟು ಪಾಯಿಂಟ್ಸ್ ಬಂದಿದೆ ಹಾಗೇನೇ ಎಕ್ಸ್ಟ್ರಾ ಸರ್ವಿಸ್ಗೆ ಸಂಬಂಧಪಟ್ಟಂತೆ ಎಷ್ಟು ಟೋಟಲ್ ನಿಮ್ಮ ಪಾಯಿಂಟ್ಸ್ ವೇಟೆಡ್ ಸ್ಕೋರ್ಸ್ ಅನ್ನು ನಾವು ನೋಡಬಹುದು। ಹಾಗೇನೇ ಇಲ್ಲಿ ಟ್ರಾನ್ಸ್‌ಫರ್ ರಿಕ್ವೆಸ್ಟೆಡ್ ಫಾರ್ ಅಂತ ಹೇಳಿದೆಯಲ್ಲ ಈ ಒಂದು ಆಪ್ಷನ್ ಅನ್ನು ಕ್ಲಿಕ್ ಮಾಡಿ ನಾವು ವಿತ್ ಇನ್ ಡಿಸ್ಟ್ರಿಕ್ಟ್ ಇದೆ ಔಟ್ ಆಫ್ ಡಿಸ್ಟ್ರಿಕ್ಟ್ ವಿತ್ ಇನ್ ಡಿವಿಷನ್ ಇದೆ ಔಟ್ ಸೈಡ್ ಡಿವಿಷನ್ ಇದೆ ನಿಮಗೆ ಸಂಬಂಧಪಟ್ಟಂತ ಆಪ್ಷನ್ ಅನ್ನು ಇಲ್ಲಿ ಕ್ಲಿಕ್ ಮಾಡಿ ಹಾಗೇನೇ ಆರ್ ಯು ಆಪ್ಟಿಂಗ್ ಆಫ್ ಪ್ರಿಯಾರಿಟಿ ಇನ್ ಟ್ರಾನ್ಸ್‌ಫರ್ ಅಂತ ಹೇಳಿದೆ ಇಲ್ಲಿ ಎಸ್ ಅಥವಾ ನೋ ಅಂತ ಇದೆ ನೀವು ಎಸ್ ಅಂತ ಆಪ್ಷನ್ ಅನ್ನು ಕ್ಲಿಕ್ ಮಾಡಿ ನಾವು ಗಮನಿಸಬಹುದು ಇಲ್ಲಿ ಪುನಃ ನಮ್ಮ ಪ್ರಿಯಾರಿಟಿ ಇದೆ ನೀವು ಇದಕ್ಕೆ ಸಂಬಂಧಪಟ್ಟಂತ ನೀವು ಓದ್ಕೊಂಡು ಇಲ್ಲಿ ಫಸ್ಟ್ ಒನ್ ಇದೆ ಚಿಲ್ಡ್ರನ್ ಆರ್ ಸ್ಪೌಸ್ ಸಫರಿಂಗ್ ಫ್ರಮ್ ಟರ್ಮಿನಲ್ ಇಲ್ನೆಸ್ ಇದ್ದರೆ ಸೀರಿಯಸ್ ಅಲೈನ್ಮೆಂಟ್ಸ್ ಇದ್ದರೆ ಹಾಗೆಯೇ ಇದಕ್ಕೆ ಸಂಬಂಧಪಟ್ಟಂತೆ ನಾವು ಬೇರೆ ಬೇರೆ ಆಪ್ಷನ್ಗಳಿದೆ। ಓಕೆ ವಿಡೋ ಇದೆ ಹಾಗೆಯೇ ಸಾಕಷ್ಟು ಆಪ್ಷನ್ಗಳಿದೆ ಇದಕ್ಕೆ ಸಂಬಂಧಪಟ್ಟಂತೆ ನೀವು ಏನಾದರೂ ಅವಕಾಶ ಇದ್ದರೆ ನೀವು ಕ್ಲಿಕ್ ಮಾಡ್ಬೋದು। ಓಕೆ ಆನಂತರ ಅದಕ್ಕೆ ಸಂಬಂಧಪಟ್ಟಂತೆ ನೀವು ಡಾಕ್ಯುಮೆಂಟನ್ನು ಚೂಸ್ ಮಾಡಿ ಅಪ್ಲೋಡ್ ಮಾಡಬೇಕಾಗ್ತದೆ ಪ್ರತಿಯೊಂದಕ್ಕೂ ಕೂಡ ಅದಕ್ಕೆ ಸಂಬಂಧಪಟ್ಟಂಥ ಡಾಕ್ಯುಮೆಂಟನ್ನು ನೀವು ಅಪ್ಲೋಡ್ ಮಾಡಬೇಕಾಗ್ತದೆ। ಓಕೆ ನಿಮಗೆ ಸಂಬಂಧಪಟ್ಟಂತೆ ಯಾವ ಒಂದು ಪ್ರಿಯಾರಿಟಿಯನ್ನು ನೀವು ಪಡೆಯಬಹುದು ಅಂತೇಳಿ ನೋಡಿಕೊಂಡು ನೀವು ಕ್ಲಿಕ್ ಮಾಡಿ ಅದಕ್ಕೆ ಸಂಬಂಧಪಟ್ಟಂಥ ಡಾಕ್ಯುಮೆಂಟನ್ನು ನೀವು ಅಪ್ಲೋಡ್ ಮಾಡಿ ಫಸ್ಟ್ ಒನ್ ಗಮನಿಸ್ಬೋದು ಇಲ್ಲಿ ವಿತಿನ್ ತಾಲೂಕಲ್ಲಿ ಆ ಒಂದು ಟ್ರೀಟ್ಮೆಂಟ್ ನಾಟ್ ಅವೈಲೇಬಲ್ ಅಂತೇಳಿ ಇದೆ ಅದಕ್ಕೆ ಸಂಬಂಧಪಟ್ಟಂತೆ ಹಾಗೆಯೇ ಟೀಚರ್ ಆರ್ ಸ್ಪೌಸ್ ಆರ್ ಚಿಲ್ಡ್ರನ್ ಬೆಂಚ್ ಮಾರ್ಕ್ ಡಿಸೇಬಿಲಿಟಿ ಅದಕ್ಕೆ ಸಂಬಂಧಪಟ್ಟಂತೆ ಓಕೆ ವಿಡೋ ಆರ್ ವಿಡೋವರ್ ಅಂತೇಳಿ ಇದೆ ಅದಕ್ಕೆ ಸಂಬಂಧಪಟ್ಟಂತೆ ನೀವು ಚಿಲ್ಡ್ರನ್ ಬಿಲೋ ಏಜ್ ಆಫ್ 12 ಇಯರ್ಸ್ ಇದೆ। ಓಕೆ ಹೀಗೆ ನೀವು ಟೀಚರ್ ವಿತ್ ಸ್ಪೌಸ್ ಬೀಯಿಂಗ್ ವರ್ಕಿಂಗ್ ಸೋಲ್ಜರ್ ಆರ್ ರಿಟೈರ್ಡ್ ಓಕೆ ನೆಕ್ಸ್ಟ್ ಫಿಫ್ತ್ ಒನ್ ಟೀಚರ್ ಆರ್ ಸ್ಪೌಸ್ ವರ್ಕಿಂಗ್ ವಿತ್ ಸ್ಟೇಟ್ ಆರ್ ಸೆಂಟ್ರಲ್ ಗೌರ್ಮೆಂಟ್
आर् आडेड एजुकेशनल इंस्टिट्यूशन अंत संबंध निम्हे अवकाश क्ली अद्क संबंध दाखला क्ली चूजी आलरे अदन ते सेवीटे अदान अपलोड ನಂತರ ಇಲ್ಲಿ ಡಿಕ್ಲರೇಷನ್ ಇದೆ ಎರಡತ್ರ ನೀವು ಈ ಒಂದು ಬಾಕ್ಸ್ ಅನ್ನು ಕ್ಲಿಕ್ ಮಾಡಿ ಚೆಕ್ ಬಾಕ್ಸ್ ಅನ್ನು ಎನೇಬಲ್ ಮಾಡಬೇಕಾಗುತ್ತದೆ ಓಕೆ ಡೇಟ್ ಬರ್ತಿದೆ ನೆಕ್ಸ್ಟ್ ಇಲ್ಲಿ ಸಬ್ಮಿಟ್ ಅಂತ ಹೇಳಿದೆ ನೀವು ಆಪ್ಷನ್ ಅನ್ನು ಕ್ಲಿಕ್ ಮಾಡಿ ಸಬ್ಮಿಟ್ ಮಾಡಬಹುದು ಇಲ್ಲ ಅಂದ್ರೆ ಡ್ರಾಫ್ಟ್ ಸೇವ್ ಅಂತ ಹೇಳಿ ಈ ಒಂದು ಆಪ್ಷನ್ ಅನ್ನು ಕ್ಲಿಕ್ ಮಾಡಿ ನೀವು ಡ್ರಾಫ್ಟ್ ಆಗಿ ಸೇವ್ ಮಾಡಿ ಇಟ್ಕೊಂಡು ಪುನಃ ಪ್ರತಿಯೊಂದನ್ನು ನೀವು ಮಾಹಿತಿಯನ್ನು ನೋಡ್ಕೊಂಡು ಕೊನೆಗೆ ನೀವು ಫೈನಲ್ ಸಬ್ಮಿಟ್ ಅನ್ನು ಕೊಡಬಹುದು ಸ್ನೇಹಿತರೆ ಇನ್ನ ಹೆಚ್ಚಿನ ಮಾಹಿತಿಯನ್ನು ಮುಂದಿನ ವಿಡಿಯೋಗಳಲ್ಲಿ ನೋಡೋಣ ಈ ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಇದೇ ರೀತಿಯ ಅಪ್ಡೇಟ್ಸ್ ಗಳಿಗಾಗಿ ಸಬ್ಸ್ಕ್ರೈಬ್ ಆಗಿ ಥ್ಯಾಂಕ್ ಯು